13 ಮೆಗಾ ಪಿಕ್ಸೆಲ್ನ ಅಲ್ಟ್ರಾ ವೈಡ್ ಸೆನ್ಸರ್ ಕೊಡ್ತಿದ್ದಾರೆ. ಕ್ಲಾರಿಟಿ ಸಖತ್ತಾಗಿದೆ ಗುರು. ನಾರ್ಮಲ್ ಆಗಿದೆ 36, 37. ವಾಟ್ಸ್ಆಪ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಸ್ಪೆಷಲ್ ಅನ್ಬಾಕ್ಸಿಂಗ್ ನ ನಿಮ್ಗೋಸ್ಕರ ತಗೊಂಡ್ಬಂದಿದ್ದೀವಿ. ಅದು Xiaomi 12 ರೂಪಾಯಿ 44,000 ಕೊಟ್ಟಿದ್ದೀನಿ. ನಮ್ ಫ್ರೀ ಕ್ರೆಡಿಟ್ ಕಾರ್ಡ್ ಗುರು. ನಮ್ಮಪ್ಪ ನೀವು ಫ್ರೀಯಲ್ಲಿ ಮನೇಲಿ ಅಪ್ಲೈ ಮಾಡಿ ಸಿಕ್ಕರು ಸಿಗಬಹುದು. ಸದ್ಯಕ್ಕೆ ಈ ಕಾಮಿಡಿಗಳನ್ನ ಸ್ವಲ್ಪ ಸೈಡ್ಗಿಡಂತೆ ಈ ಬ್ರ್ಯಾಂಡ್ ನ್ಯೂ ಫೋನ್ ಅನ್ನ ಡೈರೆಕ್ಟ್ಲಿ ದುಬೈ ಅಂತ ತಗೊಂಡ್ ಬಂದಿದ್ವಿ. ಸ್ಟಿಲ್ ಈ ಫೋನ್ ಇನ್ನು ಭಾರತದಲ್ಲಿ ಲಾಂಚ್ ಆಗಿಲ್ಲ. ಸದ್ಯಕ್ಕೆ ಬರ್ಬೋದು ಅಂತ ಅನ್ಕೋತೀನಿ. 43,000 ಹತ್ರ ಇದು ಚೈನಾದಲ್ಲಿ ಲಾಂಚ್ ಆಗಿದೆ. ಮೊದಲಾಗಿ ಬಾಕ್ಸ್ ನೋಡ್ಕೋಬಹುದು. ಮೀ ಲೋಗೋ ಒಂದಿಗೆ ಪ್ಯೂರ್ ವೈಟ್ 12 ನೋಡ್ತಾ ಇದ್ವಿ. ಇಲ್ಲಿ Xiaomi 12 ಅಂತ ಇದೆ. ಬಾಕ್ಸ್ ಫುಲ್ ಆನ್ ವೈಟ್ ಇದೆ. ಇಂದ ಸ್ಪೆಸಿಫಿಕೇಶನ್ ಏನು ಇಲ್ವೇ ಇಲ್ಲ. ಇಲ್ಲಿ ಏನೋ ಚೈನೀಸ್ ವರ್ಡ್ಸ್ ಕೊಡಿದ್ರೆ. ಬಟ್ ಚೈನೀಸ್ ನಮ್ ಚೆರಿ ಕೇಳೋಣ ಇರಿ. ಶ್ರುತಿ ಚೆರಿ ಕೇಳೋಣ ಅಂತ. ಚೆರಿ ಶೋನಿ ಕಮ್ ಆನ್. ಸರಿ, ನಿಮ್ಮಲ್ಲಿ ತುಂಬಾ ಜನ ಗೊತ್ತಿಲ್ಲ ಅನ್ಕೋತೀನಿ. ಶಿಜು ಪಪ್ಪಿ ಚೈನೀಸ್ ಬ್ರೀಡ್. ಸೊ ಇದಕ್ಕೆ ಎಷ್ಟು ಸ್ಮೆಲ್ ಮೇಲೆ ಗುರ್ತಾಡುತ್ತೆ ನಮ್ ಚೆರಿ. ಇದು ಒರಿಜಿನಲ್ ಚೆರಿ? ಎಸ್, ಇದು ಒರಿಜಿನಲ್ ಅಂತ ಗುರು, ಡೂಪ್ಲಿಕೇಟ್ ಅಲ್ಲ. ಬಾಕ್ಸ್ ಅನ್ನ ಓಪನ್ ಮಾಡಿದ ತಕ್ಷಣ ಮತ್ತೊಂದು ಚಿಕ್ಕ ಬಾಕ್ಸ್. ಇದ್ರ ಒಳಗಡೆ ಯೂಸರ್ ಮ್ಯಾನ್ಯಲ್, ಮತ್ತೊಂದು TPU ಕೇಸ್ ಕವರ್, ಇನ್ನು ನಮ್ಮ ಸ್ಮಾರ್ಟ್ ಫೋನ್. ಓ ಮೈ ಗಾಡ್, ಇಷ್ಟೊಂದು ಚಿಕ್ಕದಾಗಿದೆಯಾ ಅನ್ಕೊಂಡಿರ್ಲಿಲ್ಲ ನಾನು. ತುಂಬಾ ಚಿಕ್ಕದಾಗಿದೆ ಗುರು. ನೋಡಿ, ಸದ್ಯಕ್ಕೆ ಇದನ್ನ ಪಕ್ಕಕ್ಕಿಡೋಣ. 67 ವ್ಯಾಟ್ನ ಪವರ್ ಇರ್ಟರ್ ಮತ್ತು ಟೈಪ್ ಸಿ ಕೇಬಲ್. ಸದ್ಯಕ್ಕೆ ಇದನ್ನ ಸೈಡ್ ಇಡೋಣ. ಓಕೆ. ಓ ಮೈ ಗಾಡ್, ಮುಂದಿನ ಭಾಗ ಯಾವುದೋ ಸ್ಯಾಮ್ಸಂಗ್ ನೋಟ್ 8G ಸೀರೀಸ್ ಎಲ್ಲ ಯೂಸ್ ಮಾಡ್ತಿದ್ದೀನ. ನಿಜವಾಗ್ಲೂ ಫೋನ್ ತುಂಬಾ ಚಿಕ್ಕದಾಗಿದೆ ಗುರು. ಬೇರೆ Xiaomi ಫೋನ್ಸ್ ಕಂಪೇರ್ ಮಾಡಿದ್ರೆ ನೋಡಿ, ಸೈಜ್ ಅಲ್ಲಿ ಎಷ್ಟೊಂದು ಡಿಫರೆನ್ಸ್ ಇದೆ, ಎಷ್ಟು ಚಿಕ್ಕದಾಗಿದೆ ಅಂತ. ಸೊ ಅಷ್ಟೇ ಸ್ಲಿಮ್ ಮತ್ತೆ ತುಂಬಾ ಲೈಟ್ ವೇಟ್ ಕೂಡ ಇದೆ. ನಾವು ಇವಾಗ ಕ್ಯಾಮ್ರಾ ಟೆಸ್ಟ್ ಸಲುವಾಗಿ ಹೊರಗಡೆ ಬಂದಿದ್ವಿ. ಇದರಲ್ಲಿ ಮೇನ್ ಕ್ಯಾಮ್ರಾ ಬಂದ್ಬಿಟ್ಟು 50 ಮೆಗಾ ಪಿಕ್ಸೆಲ್ ಪ್ಲಸ್ 13 ಮೆಗಾ ಪಿಕ್ಸೆಲ್ ಪ್ಲಸ್ 5 ಮೆಗಾ ಪಿಕ್ಸೆಲ್ ನ ಟ್ರಿಪಲ್ ರಿಯರ್ ಕ್ಯಾಮ್ರಾ ಸೆಟಪ್ ಇದೆ. ಲೈವ್ ಆಗಿ ನಿಮ್ಮ ಮುಂದೆ ತೋರಿಸ್ತೀನಿ. ಓಕೆ, ನೀವು ನೋಡ್ಕೋಬಹುದು. ಇಲ್ಲಿ ಜಸ್ಟ್ ನಾನು ಟಚ್ ಮಾಡಿದ್ರೆ ಫಟಾಕ್ಸ್ ಕ್ಲಿಕ್ ಆಗುತ್ತೆ. ತುಂಬಾ ಗ್ರೀನ್ ಆಗಿರಲಿ ಮತ್ತೆ ತುಂಬಾ ಓವರ್ ಸ್ಯಾಚುರೇಟೆಡ್ ಇಲ್ಲ. ಇಲ್ಲಿ ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಸೊ ಸ್ಕ್ರೀನ್ ಮೇಲೆ ನೀವು ಕೆಲವೊಂದು ಫೋಟೋಸ್ಗಳನ್ನ ನೋಡ್ಕೋಬಹುದು. ಇನ್ನು ಸೆಲ್ಫಿ ಕ್ಯಾಮ್ರಾ ಏನಿದೆ, ಇದು 32 ಮೆಗಾ ಪಿಕ್ಸೆಲ್ ಇದೆ. ಪಿಕ್ಚರ್ನ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇಮೇಜ್ ಪ್ರೊಸೆಸಿಂಗ್ ತುಂಬಾ ಚೆನ್ನಾಗುತ್ತೆ. ಮೊದಲನೇದಾಗಿ ಇದು ತುಂಬಾ ಸ್ಮೂತ್ ಏನ್ ಮಾಡುತ್ತೆ, ಇದು ನನ್ಗೆ ಇಷ್ಟ ಆಗಲ್ಲ ಗುರು. ಡೈನಾಮಿಕ್ ರೇಂಜ್ ಏನಿದೆ ಅದು ಓಕೆ ಇದೆ. ಬಟ್ ಇಮೇಜ್ ಕ್ವಾಲಿಟಿ ಮತ್ತೆ ಕ್ಲಾರಿಟಿ ನಿಜವಾಗ್ಲೂ ಸಖತ್ತಾಗಿದೆ. ಬಟ್ ಇದು ಸ್ಕಿನ್ ಅಷ್ಟೊಂದು ನಮಗೆ ಸರಿ ಅನಿಸ್ಲಿಲ್ಲ. ಇಷ್ಟೇ ಅಲ್ಲದೆ 13 ಮೆಗಾ ಪಿಕ್ಸೆಲ್ನ ಅಲ್ಟ್ರಾ ವೈಡ್ ಸೆನ್ಸರ್ ಕೊಡ್ತಿದ್ದಾರೆ. ಇಲ್ಲಿ ಕೂಡ ತುಂಬಾ ಫೋಟೋಸ್ಗಳನ್ನ ತೆಗೆದಿದ್ದೀನಿ. ಕ್ಲಾರಿಟಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮತ್ತು 5 ಮೆಗಾ ಪಿಕ್ಸೆಲ್ನ ಮ್ಯಾಕ್ರೋ ಶೂಟರ್ ಕೊಡ್ತಿದ್ದಾರೆ. ಸೊ ಖಂಡಿತ ಇದೊಂದು ಫ್ಲಾಗ್ಶಿಪ್ ಕ್ಯಾಮ್ರಾ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಟ್ ಸೆಲ್ಫಿ ಕ್ಯಾಮ್ರಾದಲ್ಲಿ ಮತ್ತು ಇಮೇಜ್ ಪ್ರೊಸೆಸಿಂಗ್ ಏನಿದೆ ಇದು ಇನ್ನೂ ಚೇಂಜಸ್ ಆಗುತ್ತೆ. ಬಟ್ ಇದು ಯಾವಾಗ ಭಾರತದಲ್ಲಿ ಬರುತ್ತೆ ಆವಾಗ ಇದರಲ್ಲಿ AI ಅಲ್ಲಿ ಖಂಡಿತ ಚೇಂಜ್ ಮಾಡ್ತಾರೆ. ಐ ಹೋಪ್ ನಿಮ್ಗೆ ಬ್ಯಾಕ್ಗ್ರೌಂಡಲ್ಲಿ ಏನೋ ವಾಯ್ಸ್ ಸಾಂಗ್ ಏನೋ ಬರ್ತಿಲ್ಲ ಅನ್ಕೋತೀನಿ. ನಮ್ಮ ಸ್ಟುಡಿಯೋ ಪಕ್ಕದಲ್ಲಿ ಇಲ್ಲೇ ಮುಂದೆ ಅನುಭವ ಮಂಟಪ ಇದೆ, ಅಲ್ಲೆಲ್ಲ ಡ್ಯಾನ್ಸ್ ಮಾಡೋ ಮ್ಯೂಸಿಕ್ ಬರ್ತಾ ಇದೆ. ಬಟ್ ವಿಡಿಯೋ ಶೂಟ್ ಮಾಡ್ಬೇಕೀಗ. ಮೊದಲನೇದಾಗಿ ಇದರಲ್ಲಿ ಹೈಲೈಟೆಡ್ ಅಂತಾರೆ ಸ್ನ್ಯಾಪ್ ಡ್ರ್ಯಾಗನ್ 8 Gen 1 ಪ್ರೊಸೆಸರ್ ಇದೆ. ಇದು 4 ನ್ಯಾನೋಮೀಟರ್ ಸೆಪ್ರೇಟ್ ಆಗಿದ್ದು ಇದರಿಂದ ಪರ್ಫಾರ್ಮೆನ್ಸ್ ನಿಜವಾಗ್ಲೂ ಸಖತ್ತಾಗಿದೆ. ರೀಸೆಂಟ್ಲಿ ನಾವು Moto X30 ನ ಕೂಡ ಟ್ರೈ ಮಾಡಿದ್ವಿ. ಅಲ್ಲಿ ಕೂಡ ಇದೇ ಪ್ರೊಸೆಸರ್ ಇತ್ತು. ಸ್ಪೆಷಲಿ ಈ ಫೋನ್ ಬಿಸಿ ಆಗತ್ತಾ ಅನ್ನೋಗೋಸ್ಕರ ನಾನು ಇದರಲ್ಲಿ ಕಂಟಿನ್ಯೂಸ್ಲಿ 1 ಗಂಟೆ ಗೇಮ್ ಆಟ ಆಡಿದೆ.
ಇಷ್ಟೇ ಅಲ್ಲದೆ ಒನ್ ಹ್ಯಾಂಡ್ ಇರೋದ್ರಿಂದ ನೀವು ಇಲ್ಲಿ ತುಂಬಾ ಆರಾಮಾಗಿ ಗೇಮ್ ಪ್ಲೇ ಆಟ ಆಡ್ಕೋಬಹುದು. ಬಟ್ ಇಲ್ಲಿ 1 ಗಂಟೆಗಳ ಗೇಮ್ ಪ್ಲೇ ನಂತರ ನಾನು ಇದನ್ನ ಥರ್ಮಾಮೀಟರ್ ಇಂದ ಟೆಸ್ಟ್ ಮಾಡಿದೆ. 36, 37 ಅಥವಾ 38 ಬಂತು. ಬಟ್ ಅದಕ್ಕಿಂತ ಜಾಸ್ತಿ ಫೋನ್ ಬಿಸಿ ಆಗಲಿಲ್ಲ. ಮತ್ತೆ ಅಂಥದ್ದು ಸ್ಕೋರ್ ಚೆಕ್ ಮಾಡಿದಾಗ 98 ಲ್ಯಾಕ್ಸ್ಗಿಂತ ಜಾಸ್ತಿ ರ್ಯಾಂಕಿಂಗ್ ನೋಡ್ತಾ ಇದ್ವಿ. ನಿಜವಾಗ್ಲೂ ಅದ್ಭುತ ಅಂತ ಹೋಗ್ಬೋದು. ಬಟ್ ಇದರಲ್ಲಿ ನನಗೆ ಏನು ಇಷ್ಟ ಆಗಿಲ್ಲಪ್ಪ ಅಂತಂದ್ರೆ ಸ್ಕ್ರೀನ್ ತುಂಬಾ ಚಿಕ್ಕದಾಗಿದೆ. ಗೇಮಿಂಗ್ ಅಲ್ಲಿ ಸ್ವಲ್ಪ ದೊಡ್ಡ ಸ್ಕ್ರೀನ್ ಇರ್ತಿದ್ರೆ ಇನ್ನಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಿತ್ತು. ಬಟ್ ಪರ್ಫಾರ್ಮೆನ್ಸ್ ವೈಸ್ ಈ ಫೋನ್ ಸಖತ್ತಾಗಿದೆ. ಇದು ನನ್ನ ಹತ್ರ ಇರೋದು 8/256GB ವೇರಿಯಂಟ್ ಇದೆ. UFS 3.1 LPDDR5 RAM ನೋಡ್ತಾ ಇದ್ವಿ. ಸೊ ಇದು ಫ್ಲಾಗ್ಶಿಪ್ ಫೋನ್ ಅಲ್ಲಿ ಆಬ್ವಿಯಸ್ಲಿ ಈ ಎಲ್ಲ ಫೀಚರ್ಸ್ಗಳು ಬೇಕೇ ಬೇಕು. ಇನ್ನು ಈ ಫೋನ್ ಅಂತ ಡಿಸ್ಪ್ಲೇ ನಿಜವಾಗ್ಲೂ ತುಂಬಾ ಚಿಕ್ಕದಾಗಿದೆ ಗುರು. ತುಂಬಾ ಅಂದ್ರೆ ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ಸೈಡ್ ಎಡ್ಜಸ್ ಎಲ್ಲ 3D ಕರ್ವ್ ಡಿಸೈನ್ ನೋಡ್ತಾ ಇದ್ವಿ. ಇಷ್ಟೇ ಅಲ್ಲದೆ ಇದಿರುವಂತ ಗೋರಿಲ್ಲಾ ಗ್ಲಾಸ್, ವಿಕ್ಟರ್ಸ್ ಗೋರಿಲ್ಲಾ ಗ್ಲಾಸ್ ನ ಕೊಟ್ಟಿದ್ದಾರೆ. ಸೊ ತುಂಬಾ ಒಳ್ಳೆ ಪ್ರೊಟೆಕ್ಷನ್ ಕೂಡ ಇದೆ. ಇಷ್ಟೇ ಅಲ್ಲದೆ ಇದರಲ್ಲಿ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಕೂಡ ಇದೆ. ತುಂಬಾ ಕ್ವಿಕ್ ಮತ್ತೆ ತುಂಬಾ ಫಾಸ್ಟ್ ಆಗಿ ಅನ್ಲಾಕ್ ಆಗುತ್ತೆ ನೋಡಿ. ಎಸ್, ಟ್ರಸ್ಟ್ ಮೀ, ಈ ಫೋನ್ ಅಂತ ಡಿಸ್ಪ್ಲೇ ಎಕ್ಸ್ಪೀರಿಯನ್ಸ್ ನಂಗೆ ತುಂಬ ಕಂಫರ್ಟೇಬಲ್ ಅನಿಸ್ತು. ಫ್ಲ್ಯಾಗ್ಶಿಪ್ ಎಕ್ಸ್ಪೀರಿಯನ್ಸ್ ಕೂಡ ಇತ್ತು. ಅದು ವಿಡಿಯೋಗಳು ನೋಡಬೇಕಾದ್ರೆ, ಕಲರ್ಸ್ಗಳು ನೋಡಬೇಕಾದ್ರೆ, ಮತ್ತು ಇದರಲ್ಲಿರುವಂಥ ಆಡಿಯೋ ಕ್ವಾಲಿಟಿ ಅಲ್ಟಿಮೇಟ್ ಗುರು. ಬಾಟಮಲ್ಲೊಂದು ಮತ್ತು ಮೇಲೊಂದು ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ಗಳಿದೆ. ಇಲ್ಲಿ ಹಾರ್ಮನ್ ಕಾರ್ಡನ್ ಅವರ ಸ್ಪೀಕರ್ಸ್ನ ಬಳಸಿದ್ದಾರೆ. ಕ್ವಾಲಿಟಿ ನೀವು ಕೇಳ್ಕೋಬೋದು. ನಿಜವಾಗ್ಲೂ ಇದರಂಥ ಸ್ಪೀಕರ್ ಕ್ವಾಲಿಟಿ ತುಂಬ ಲೌಡ್ ಇದೆ ಅಂತ ಹೇಳ್ತಿಲ್ಲ, ಬಟ್ ಕ್ಲಾರಿಟಿ ಮತ್ತೊಂದು ಒಳ್ಳೆ ಸೌಂಡನ್ನು ಕೊಡುತ್ತೆ. ಇಲ್ಲಿ ನಿಜವಾಗ್ಲೂ ಫ್ಲ್ಯಾಗ್ಶಿಪ್ ಎಕ್ಸ್ಪೀರಿಯನ್ಸ್ ಇದೆ. ಟ್ರಸ್ಟ್ ಮೀ, ನಾನು ಫಸ್ಟ್ ಈ ಫೋನ್ನ ಕೈ ಹಿಡ್ಕೊಂಡೆ ಅವಾಗ ತುಂಬ ಲೈಟ್ ವೇಟ್ ಗುರು, ತುಂಬ ಚಿಕ್ಕದಾಗಿರೋಂಥ ಫೋನ್. ರೀಸೆಂಟ್ಲಿ ಇಷ್ಟೊಂದು ಚಿಕ್ಕ ಫೋನ ನಾನು ನೋಡಿಲ್ಲ. ಸೊ ಸ್ಯಾಮ್ಸಂಗ್ ಸೀರೀಸಲ್ಲಿ ನೋಡಿದ್ದೆ, ಅದು ನೋಟ್ 8 ಎಡ್ಜ್ ಆಗಿರಲಿ, ಆ ಫೋನ್ಸ್ಗಳ ಸೇಮ್ ಅದೇ ರೀತಿಯಾಗಿದೆ. ಸೊ ಬಿಲ್ಡ್ ಕ್ವಾಲಿಟಿ ಕೂಡ ಅದೇ ರೀತಿಯಾಗಿದೆ. ಸೈಡ್ ಡಿಸ್ಕ್ಗೆಲ್ಲ ಮೆಟಲ್ ಪ್ಯಾನಲ್ಸ್ಗಳಿದೆ, ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ಗಳು, ಸಿ ಪೋರ್ಟ್ ಮತ್ತು ಹೈಬ್ರಿಡ್ ಸ್ಲಾಟ್ ಅನ್ನ ಕೊಡ್ತಿದ್ದಾರೆ. ಟ್ರಸ್ಟ್ ಮೀ, ಇದ್ರಂಥ ಡಿಸೈನ್ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಬಟ್ ಬ್ಯಾಕ್ ಪ್ಯಾನಲ್ ಇದೆ, ಇದೇನ್ ಈ ಮ್ಯಾಟ್ ರಬ್ಬರ್ ಫಿನಿಶಿಂಗ್ ನೋಡ್ತಾ ಇದ್ವಿ, ಇದು ಸ್ವಲ್ಪ ಗ್ಲಾಸಿ ಇರ್ತಿತ್ತು ಅಂದ್ರೆ ಇನ್ನಷ್ಟು ಈ ಫೋನ್ಗೆ ಲುಕ್ ಇರ್ತಿತ್ತು. ಇನ್ನು ಇದಿರುವಂತ ಬ್ಯಾಟ್ರಿ ಏನಿದೆ, 4500 mAh ಬ್ಯಾಟ್ರಿ ಒಂದಿಗೆ 67 ವ್ಯಾಟ್ ನ ಪವರ್ ಅಡಾಪ್ಟರ್. ಸೊ ನಾನು ಇದುವರೆಗೆ ಎಷ್ಟೊಂದು ಸ್ಮಾರ್ಟ್ ಫೋನ್ಸ್ ನೋಡಿದೆ, ಅದು ಫ್ಲಾಗ್ಶಿಪ್ ಆಗಿರ್ಲಿ, ಮಿಡ್ ಎಂಡ್ ಆಗಿರ್ಲಿ, ಯಾವೆಲ್ಲ ಫೋನ್ಸ್ ಗಳಲ್ಲಿ 67 ವ್ಯಾಟ್ ಕೊಡ್ತಿದ್ದಾರೆ ಅದ್ರಲ್ಲೆಲ್ಲ 4000, 4500 ಇರುತ್ತೆ. ಸೊ 5000 ಕೊಟ್ಬಿಟ್ಟು 67 ಇತ್ತಂದ್ರೆ ಇನ್ನಷ್ಟು ಖುಷಿ ಆಗ್ತಿತ್ತು. ಅದನ್ನ ನಾವು ಫ್ಲಾಗ್ಶಿಪ್ ಅಲ್ಲೇ ಎಕ್ಸ್ಪೆಕ್ಟ್ ಮಾಡ್ಬೇಕಾಗತ್ತೆ. ಬ್ಯಾಟ್ರಿ ಲೈಫ್ ಇನ್ನಷ್ಟು ಜಾಸ್ತಿ ಬೇಕು, ಅದು ಹೆವಿ ಪ್ರೊಸೆಸರ್ಗೆ ಹೆವಿ ಬ್ಯಾಟ್ರಿ ಬೇಕೇ ಬೇಕು. ಇನ್ನು ಕೊನೆಯದಾಗಿ 43,000 ರೂಪಾಯಿಗೆ ಈ ಫೋನ್ ಕೊಡ್ಬೋದಾ ಅಂತ ಕೇಳಿದ್ರೆ, ಇನ್ನು ಲಾಂಚ್ ಆಗಿಲ್ಲ ಗುರು, ಏನು ಕೊಡ್ತೀರಾ ನೀವು? ಸೊ ಈ ಫೋನ್ 43,000 ರೂಪಾಯಿಗೆ ಒಂದು ಬೆಸ್ಟ್ ಆಪ್ಷನ್ ಇದೆ. ಬಟ್ ಖಂಡಿತ ಇದು ಇನ್ನಷ್ಟು ಕಮ್ಮಿ ಪ್ರೈಸ್ಗೆ ನಮ್ಮ ಭಾರತದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಸೊ 8 Gen 1 ಪ್ರೊಸೆಸರ್ ಆಗಿರಲಿ, ಇದರಂಥ ಡಿಸ್ಪ್ಲೇ ಆಗಿರಲಿ, ಕ್ಯಾಮ್ರಾ ಕೂಡ ಚೆನ್ನಾಗಿದೆ. ಬಟ್ ಹೇಳ್ಕೊಳ್ಳೋ ಹಾಗೆ ಫ್ಲ್ಯಾಗ್ಶಿಪ್ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ 40,000 ರೂಪಾಯಿ ಹತ್ರ ನೀವು ನೋಡ್ತಿದ್ರೆ ಅಂತಂದರೆ ಒನ್ ಪ್ಲಸ್ ಫೋನ್ಸ್ಗಳು ಭಾರತದಲ್ಲಿ ತುಂಬ ಹವಾ ಮಾಡುತ್ತೆ. ಸೊ ಅಂಥ ಫೋನ್ಸ್ಗಳು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಫೋನ್ಸ್ಗಾಗಿ ವೆಯ್ಟ್ ಮಾಡೋದಾಗಿರಲಿ, ಅಥವಾ ಇನ್ನು OnePlus 10 Pro ಕೂಡ ಬರ್ತಾ ಇದೆ, ಅದು ಕೂಡ 8 Gen 1 ಪ್ರೊಸೆಸರ್ ಬರ್ತಾ ಇದೆ. ಸೊ ಖಂಡಿತ ಆ ಫೋನ್ ನಾನು ಟೆಸ್ಟ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಇದ್ದೀನಿ. ಅದು ಕೂಡ ನಂಗೆ ಸಿಗ್ಬೋದು ಇವಾಗ ಚೈನಿಂದ ತರಿಸ್ಕೋಬೇಕಾದ್ರೆ, ಬಟ್ ತುಂಬ ದುಡ್ಡು ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಬಾಕಿ ನಿಮಗೆ ಏನು ಅನಿಸುತ್ತೆ ಈ ಫೋನ್ಸ್ಗಳ ಬಗ್ಗೆ? ಅಥವಾ 8 Gen 1 ಪ್ರೊಸೆಸರ್ ಆಗಿರಲಿ ಮತ್ತು ಫ್ಲ್ಯಾಗ್ಶಿಪ್ಪಲ್ಲಿ 40,000 ರೂಪಾಯಿ ಕೊಟ್ಟು ಫೋನ್ ತೊಗೊಳ್ಬೇಕಾದ್ರೆ ನೀವು ಏನೆಲ್ಲ ಫೀಚರ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಕೆಳಗಡೆ ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋಲಿ. ಹಲೋ ಗೈಸ್, ನೆಕ್ಸ್ಟ್ ಒನ್. ನಮಸ್ಕಾರ.